ಹಲೋ, ವೆಲ್ಕಮ್ ಟು ಮೈ ಚಾನಲ್. ಲೈಫಲ್ಲಿ ಫಸ್ಟ್ ಟೈಮು ನಾನು ಒಬ್ಬನೇ ಒಂದು ಸಿನಿಮಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಚಾರ್ಲಿ 777 ಪೇಡ್ ಪ್ರೀಮಿಯರ್ ಶೋ ಇವತ್ತಿರೋದು. ನಾಳೆ ರಿಲೀಸ್ ಇರೋದು ಮೂವಿ, 10ನೇ ತಾರೀಕು ರಿಲೀಸ್ ಇರೋದು. ಇವತ್ತು ಶೋ ಇದೆ, ಈಗ 6:35ಕ್ಕೆ ಯಲಹಂಕದಲ್ಲಿ ಬುಕ್ ಮಾಡಿದ್ದೆ. ಹಾಗಾಗಿ ಎಲ್ಲರೂ ಹೋಗ್ಬೋದಿತ್ತು, ಆದರೆ ನಮ್ಮನೇಲೊಂದು ಚಾರ್ಲಿ ಇದೆಯಲ್ಲ, ಅವನೊಬ್ಬನ ಮನೇಲಿ ಬಿಟ್ಟು ಹೋಗೋದಕ್ಕೆ ಬೇಜಾರಾಗುತ್ತೆ. ಅವ್ನು ನೋಡಿಲ್ಲಿ ನಾವು ಹೊರಟಿದ್ರೆ ಮಲಿಕೆಂಡು ಬೇಜಾರಾಗಿ ಮಲಗಿದ್ದಾನೆ. ಇದೊಬ್ಳು ಬಂದ್ಲು ಹಿಂದ್ಗಡೆ ಮಲಿಕೆಂಡಿದ್ದಾನೆ. ಇವನ್ನ ಸಲುವಾಗಿ ಎಲ್ಲರೂ ಹೋಗೋ ಬದಲು ನಾನೊಬ್ಬನೇ ಹೋಗಿ ಬರೋಣ, ಫಿಲ್ಮ್ ಹೆಂಗಿದೆ ನೋಡೋಣ, ಅದ್ರ ಜೊತೆಗೆ ರಿವ್ಯೂ ಕೊಡೋಣ ಅಂತೇಳಿ ಇವತ್ತು ಸಿನಿಮಾಗೆ ಹೊರಟಿದ್ದೀನಿ. ಫಸ್ಟು ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ, ಮದುವೆ ಆದಮೇಲೆ ಅಂತಲ್ಲ, ಮದುವೆ ಆಗೋದಕ್ಕಿಂತ ಮೊದಲು ಕೂಡ ನಾನೊಬ್ಬನೇ ಯಾವುದೇ ಒಂದು ಸಿನಿಮಾನ ಹೋಗಿಲ್ಲ. ಹೋಗಿದ್ರೆ ಫ್ರೆಂಡ್ಸ್ ಜೊತೆ, ಇಲ್ಲ ಅಂತಂದರೆ ಸಿನಿಮಾನೇ ನೋಡಿಲ್ಲ ಫ್ರೆಂಡ್ಸ್ ಜೊತೆ. ಇನ್ನು ಮದುವೆ ಆದಮೇಲೆ ಸುಮಾರು ನಾನು ಹೋಗಿದ್ದೀವಿ, ಭಾಳ ಸರಿ ಭಾಳ ಕೆಲವು ಸಿನಿಮಾಗಳನ್ನು ನೋಡಿದ್ದೀವಿ. ಈ ಫಸ್ಟ್ ಟೈಮು ನಾನೊಬ್ಬನೇ ಅವಳನ್ನು ಬಿಟ್ಟು. ಇದಕ್ಕಿಂತ ಮೊದಲು ಈ ಮಾಲಲ್ಲಂತೂ ಮೂವಿ ನೋಡಿಲ್ಲ. RMZ ಅಲ್ಲಿ ನೋಡ್ತಿದ್ದೆ, ಅಲ್ಲಿ 7 ಗಂಟೆಗೆ ಸ್ಟಾರ್ಟ್ ಆಗೋದು, ಇಲ್ಲಿ 6:35ಕ್ಕೆ ಇತ್ತು. ಹಾಗಾಗಿ ಇದಕ್ಕೆ ಬಂದಿದ್ದೆ ಮೇಲೆಲ್ಲ. ಥ್ಯಾಂಕ್ ಯು. ಈ ಮಾಲು ಕ್ಲೋಸ್ ಆಗಿಬಿಟ್ಟಿದೆ. N95 ಮಾಸ್ಕೇ ಬೇಕು ಅಂತಿದ್ರು ಯಾರೋ ಹುಡುಗರ ಥರ ಹೊರಗಡೆ ಹೋಗ್ತಾಯಿದ್ರೆ. ಈ ಮಾಲ್ ಕ್ಲೋಸ್ ಆಗಿದೆ, ಬಟ್ NS ಇದಷ್ಟೇ ಓಪನ್ ಇರೋದು. ಈ ಮಾಲಿಗೆ ನಾನು ಬಂದಿರೋದು ಇದೇ ಫಸ್ಟ್ ಟೈಮ್ ಮೂವಿ ನೋಡೋದು. ಇದಕ್ಕಂತ ಇದ್ದಿದ್ದು ಮೂವಿ ಟೈಮು, ಆದರೆ ಶುರುವಾಗಿದ್ದು ಮಾತ್ರ 6:45, 7 ಗಂಟೆನೇ ಆಯಿತು. ಮುಗಿಯೋ ಹೊತ್ತಿಗೆ 9:30, ಹೆಚ್ಚು ಕಮ್ಮಿ 2 ಗಂಟೆ 50 ನಿಮಿಷ ಹೆಚ್ಚು ಕಮ್ಮಿ ಸಿನಿಮಾ ಇದೆ. ಸಿನಿಮಾ ಲೆಂತ್ ಇದೆ, ಬಟ್ ಸಿನಿಮಾ ಅಂತೂ ಸೂಪರಾಗಿದೆ, ತುಂಬ ಇಷ್ಟ ಆಯಿತು ನನಗಂತೂ. ಆ್ಯಕ್ಚುಲಿ ಮಾಲ್ ಬಂದಾಗಿದೆ, ಬಟ್ ಆದರೆ ಜಸ್ಟ್ ಥಿಯೇಟ್ರ್ ಮಾತ್ರ ಇಲ್ಲಿ ಇರೋದು. ಮೂವಿ ನೋಡೋಕ್ಕೇನು ಪರವಾಗಿಲ್ಲ. ಈಗ ಸೆಕೆಂಡ್ ಶೋಗೂ ಕೂಡ 10 ಗಂಟೆ ಶೋಗೂ ಕೂಡ ತುಂಬ ಜನ ಇದ್ದರು. ನೋಡೋಣ ನಾಳೆ ಯಾವ ಟೈಪ್ ಪಿಕಪ್ ಆಗುತ್ತೆ ಮೂವಿ. ಯಲಹಂಕ ಒಳ್ಳೆ ಕಲರ್ಫುಲ್ ಆಗಿಬಿಟ್ಟಿದೆ ಈಗ, ಚೆನ್ನಾಗಿದೆ ನೋಡೋದಕ್ಕೆ. ನೈಟ್ ಅಂತೂ ಒಳ್ಳೆ ಲೈಟಿಂಗ್ ಇರುತ್ತೆ. ಇಲ್ಲಿ ಕಾರ್ಗಳನ್ನು ಜೋಡಿಸಿ ಮೇಲ್ಗಡೆ ಟಾಪಲ್ಲಿ ಯಲಹಂಕ ಅಂತ ಇದೆ. We'll be right back.
ಇಲ್ಲಿ ಚಾರ್ಲಿ ನೋಡ್ಕೆ ಬಂದು ಇಲ್ಲಿ ಬಾಗಿಲು ತೆಗೆಯೋಕ್ಕಿಂತ ಫಸ್ಟೇ ಸ್ಟಾರ್ಟ್ ಮಾಡಿದ್ದಾನೆ. ಪಕ್ಕ ಅವನಿಗೆ ಗೊತ್ತು ನಾನೇ ಬಂದಿದ್ದೀನಿ ಅಂತ. ಬಾಗಿಲು ಹತ್ರನೇ ಕೂತಿರ್ತಾನೆ, ಹಂಗೆ ಬಂದ ತಕ್ಷಣ ಅಟ್ಯಾಕ್ ಮಾಡೋದಕ್ಕೆ ಅಂತ. ಯಾರೇ ಬೆಲ್ ಮಾಡಲಿ ಫಸ್ಟ್ ಓಡ್ ಬರೋದು ಬಾಗಿಲು ಹತ್ರ ಅವನೇ ನಮ್ಮ ಮನೇಲಿ. ಈಗ ಸದ್ಯಕ್ಕೆ ನಾನು ಬಂದಿದ್ದ ಅವನಿಗೆ ಸೆನ್ಸ್ ಗೊತ್ತಾಗ್ಬಿಡುತ್ತೆ. ಹೇ ಏಯ್ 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 ಬಾ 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 ಬಾ. ಸಮಾಧಾನ ಸಮಾಧಾನ ಸಮಾಧಾನ. ಓಹ್ ಇದೇ ಸ್ಟೈಲು. ಓಕೆ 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 ಬಾ ಈ ಕಡೆ ಬಾ ಈ ಕಡೆ ಬಾ ಈ ಕಡೆ ಬಾ ಕತ್ಲಾಗಿದೆ ಬಾರು ಅಂತೂ ಚಾರ್ಲಿ ಮುಗಿಸ್ಕೊಂಡು ನೋಡ್ಕೊಂಡು ಬಂದಾಯಿತು. ಸಿನಿಮಾ ಅಂತೂ ಸೂಪರ್ ಆಗಿದೆ. ಹೇಳಬೇಕು ಅಂತಂದರೆ ಪ್ರತಿಯೊಬ್ಬರು ನೋಡಬೇಕಾದಂತಹ ಸಿನಿಮಾ, ಎಲ್ಲರೂ ನೋಡ್ಬೋದು. ಏನು ದೊಡ್ಡವ್ರು ನೋಡೋದು ಸಣ್ಣವ್ರು ನೋಡೋದು ಅಂತ ಏನಿಲ್ಲ. ಮನೆ ಜನ ಎಲ್ಲ ಕೂತ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುವಂತಹ ಸಿನಿಮಾ. ಪ್ರತಿಯೊಬ್ಬರು ಥಿಯೇಟ್ರಿಗೆ ಹೋಗಿ ನೋಡಿ ಸಿನಿಮಾ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ಸಿನಿಮಾ ತುಂಬ ಇಷ್ಟ ಆಯಿತು. ಈ ಪ್ರಾಣಿಗಳನ್ನು ಇಷ್ಟಪಡೋರಿಗೆ ಒಂದು ಸಿಂಪಲಾಗಿ ಹೇಳಬೇಕು ಅಂದರೆ ಮನುಷ್ಯತ್ವ ಮನಸ್ಸಲ್ಲಿರೋಂಥವ್ರಿಗಂತೂ ತುಂಬ ಇಷ್ಟ ಆಗುತ್ತೆ ಸಿನಿಮಾ. ಪ್ರತಿಯೊಬ್ಬರು ಸಿನಿಮಾ ನೋಡಿ. ನನಗಂತೂ ಇವತ್ತು ಪ್ರೀಮಿಯರ್ ಶೋನೇ ಸಿನಿಮಾ ನೋಡೋಕ್ಕೆ ಹೋಗಿದ್ದು ತುಂಬ ಖುಷಿ ಆಯಿತು. ಒಂದೇ ಒಂದು ಬೇಜಾರು ಅಂತ ಅಂದರೆ ಫ್ಯಾಮಿಲಿ ಜೊತೆ ಹೋಗಲಿಲ್ಲ ಇವತ್ತು, ನಾನೊಬ್ಬನೇ ಹೋಗಿದ್ದೆ, ಅದೇ ಒಂದು ಬೇಜಾರು. ಒಟ್ಟಿನಲ್ಲಿ ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.